ಹೇಗಿದ್ದೀರಾ? ಎಲ್ಲಾರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ಇವತ್ತೊಂದ್ ದಿನ ಒಂದ್ ಹಾಲ್ ವಿಡಿಯೋ ತಗೊಂಡ್ ಬಂದಿದ್ದೀನಿ. ಏನಪ್ಪ ಹಾಲ್ ವಿಡಿಯೋ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಇವತ್ತೊಂದ್ ದಿನ ಶೀನ್ ಕಡೆಯಿಂದ ಬಟ್ಟೆ ಕಳ್ಸಿಕೊಟ್ಟಿದ್ದಾರೆ ನನಗೆ. ಸೊ ಇದು ನನ್ನ ಕನಸು ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಎರಡು ವರ್ಷ, ಒಂದೂವರೆಯಿಂದ ಎರಡು ವರ್ಷದಿಂದ ನಾನು ವೇಟ್ ಮಾಡ್ತಿದ್ದೆ ಶೀನ್ ಕಡೆಯಿಂದ ಯಾವ್ದಾದ್ರು ಒಂದು ವಿಡಿಯೋ ಮಾಡ್ಬೇಕು ಅಂತ. ಬಟ್ ಖಂಡಿತ ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಜಸ್ಟ್ ಅವ್ರು ಬಟ್ಟೆ ಕಳ್ಸಿಕೊಟ್ಟಿದ್ದಾರೆ ನನಗೆ, ನೋಡಿ ಅಂತ ಹೇಳಿ. ಸೊ ನಾನು ಅದನ್ನ ಹಾಗೆ ನಿಮ್ಗೆ ರಿವ್ಯೂ ಕೂಡ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಶೀನ್ದು, ತುಂಬಾ ಚೆನ್ನಾಗಿರೋ ಪ್ರಾಡಕ್ಟ್ಸ್, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕ್ವಾಲಿಟಿ ಮೇಂಟೈನ್ ಮಾಡೋದ್ರಲ್ಲಿ ಶೀನ್ ಎಕ್ಸ್ಪರ್ಟ್. ಎಸ್ಪೆಷಲಿ ಬೇರೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಶೀನ್ ಅಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಸೊ ಬನ್ನಿ, ಏನೆಲ್ಲ ಸಿಕ್ಕಿದೆ ನನಗೆ ಅಂತ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಹೇಳೋದಾದ್ರೆ, ನಾನು ಈ ರೀತಿ ಒಂದು ಲಾಂಗ್ ಗೌನ್ನ ತೆಗೆದುಕೊಂಡೆ. ತುಂಬ ಪ್ರಿಟಿಯಾಗಿದೆ, ಸಖತ್ತಾಗಿದೆ, ನೋಡ್ಲಿಕ್ಕಂತೂ ತುಂಬಾ ಅಫಿಷಿಯಲ್ ಲುಕ್ ಕೊಡುತ್ತೆ. ನಿಜವಾಗ್ಲೂ ನಾನು ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಿದ್ದೆ ಶೀನ್ ಪ್ರಾಡಕ್ಟ್, ನನ್ನ ಪ್ರಾಡಕ್ಟ್ನ ರಿವ್ಯೂಸ್ ಮಾಡಬೇಕು ಅಂತ ಹೇಳಿ. ಈವನ್ ನಾನು ಒಂದು ಎರಡು ಸತಿ ಐಟಮ್ ಕೂಡ ತರಿಸಿದ್ದೆ. ಆನಂತರ ನೀವು ಇಲ್ಲಿ ಮೆಟೀರಿಯಲ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ಮೆಟೀರಿಯಲು, ಸ್ಟ್ರೆಚ್ ಲಾನ್ ಕೂಡ, ಮತ್ತು ಸ್ಲೀವ್ಸ್ ನೋಡಿ ಈ ರೀತಿ ನೆಟ್ಟಲ್ಲಿ ಬಂದಿದೆ. ಅದ್ರ ಮೇಲ್ಗಡೆ ಸೀಕ್ವೆನ್ಸ್ ವರ್ಕ್ ಮಾಡಿದ್ದಾರೆ ಚಮಕಿನಲ್ಲಿ, ಬಟ್ ಚುಚ್ಚುತ್ತೆ ಮೈಗೆ ಅಂತ ಏನಿಲ್ಲ, ಚೆನ್ನಾಗಿದೆ. ನಾನು ಹಾಕ್ಕೊಂಡಿದ್ದೆ, ವೇರ್ ಮಾಡಿದ್ದೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ನಂದೇ ಕೈ. ಸೊ ನಾನು ಹಾಕ್ಕೊಂಡಾಗ ಇದು ಪಿಕ್ ತೆಗೆದಿರೋವಂಥದ್ದು. ತುಂಬ ಪ್ರಿಟಿಯಾಗಿದೆ, ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಎಲ್ಲಾದರೂ ಪಾರ್ಟೀಸ್ ಇದೆ ಅಂತ ಅಂದರೆ, ನೀವು ಹಾಕ್ಕೊಳ್ತೀನಿ ಅಂತ ಅಂದರೆ ವೆಸ್ಟ್ರನ್ನು ಈ ರೀತಿ ಹಾಕ್ಕೋಬೋದು. ಇನ್ ಕೇಸ್ ಟ್ರೆಡಿಷ್ನಲ್ ಆಗಿರಬೇಕು, ನಾನು ತುಂಬ ಮಾಡಾಗಿ ಕಾಣಬೇಕು ಅಂದರೆ ಈ ರೀತಿ ಡ್ರೆಸ್ಸಸ್ನ ಹಾಕ್ಕೊಳ್ಳಿ. ನಿಮಗೆ ಮೈ ತುಂಬ ಬಟ್ಟೆನೂ ಹಾಕ್ಕೊಂಡಿರ್ತೀರಾ, ನಿಮಗೆ ಮಾಡರ್ನ್ ಆಗಿರುವಂಥ ಲುಕ್ಕು ಕೂಡ ಸಿಗುತ್ತೆ. ಆನಂತರ ಸೆಕೆಂಡ್ ಬಂದು ಈ ರೀತಿ ಒಂದು ಮೆಟೀರಿಯಲ್ನ ತೆಗೆದುಕೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದ್ರ ಸ್ಲೀವ್ಸ್ ನನಗೆ ಸಖತ್ ಇಷ್ಟ ಆಯಿತು, ಮತ್ತು ತುಂಬ ಡೀಪ್ ಅಂತ ಅನ್ನಿಸ್ಲಿಲ್ಲ. ನಾನು ಆ್ಯಕ್ಚುಲಿ ಹಾಕ್ಕೊಂಡಿದ್ದೆ, ಡೀಪ್ ಅಂತ ಅನ್ನಿಸ್ಲಿಲ್ಲ. ನೀವು ಇಲ್ಲೇನು ನೋಡ್ತಿದ್ದೀರಾ, ಇದು ನಾನು ಹಾಕ್ಕೊಂಡಿರುವಂಥ ಒಂದು ಡ್ರೆಸ್ಸು ನೋಡಿ, ಮೆಟೀರಿಯಲ್ ನೋಡಿ, ತುಂಬ ಚೆನ್ನಾಗಿದೆ. ಕ್ರೇಪಲ್ಲಿ ಸ್ವಲ್ಪ ಶಿಫ್ ಏನು ಜಾರ್ಜೆಟ್ ಮಿಕ್ಸ್ ಅಂತ ಆ ರೀತಿ ಇದೆ ಮೆಟೀರಿಯಲ್ಲು. ಸ್ಲೀವ್ಸ್ ಬಂದು ಈ ರೀತಿ ಇದೆ. ಇದ್ರ ಪ್ರೈಸಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ, ಸೊ ಹಾಗಾಗಿ ನೀನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಇನ್ ಕೇಸ್ ನೀವು ಏನಾದರೂ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನಾನು ಹಾಕ್ಕೊಂಡು ನೋಡೋಣ ಅಂಥೇಳಿ ಒಂದ್ಸತಿ ಹಾಕ್ಕೊಂಡೆ. ತುಂಬ ಪ್ರಿಟಿಯಾಗಿ ಕಾಣಿಸ್ತಿತ್ತು, ಸಖತ್ತಾಗಂದರೆ ಸಖತ್ತಾಗಿ ಕಾಣಿಸ್ತಿತ್ತು, ನೋಡಲಿಕ್ಕೂ ಕೂಡ ಮುದ್ದಾಗಿ ಕಾಣಿಸ್ತಿದ್ದೆ. ನೀವು ನೋಡ್ತಿದ್ದೀರಲ್ಲ, ಡೀಸೆಂಟ್ ಲುಕ್ ಕೊಡುತ್ತೆ ನಿಮಗೆ. ಈವನ್ ಒಳಗಡೆ ಲೆಗಿನ್ಸ್ ಹಾಕ್ಕೊಂಬಿಟ್ಟು ಅದ್ರ ಮೇಲ್ಗಡೆ ಹಾಕ್ಕೊಂಬಿಡಿ, ಇನ್ ಕೇಸ್ ನಿಮ್ಗೆ ಕಾಲು ಕಾಣಿಸುತ್ತೆ ಅನ್ನೋ ಡೌಟ್ ಇದ್ದರೆ, ಎಲ್ಲಾದರೂ ಓಡಾಡಬೇಕಾದ್ರೆ ಕಾಲು ಕಾಣಿಸುತ್ತೆ ಅಂತ ಅಂದರೆ ನೀವು ಆ ರೀತಿ ಮಾಡ್ಬೋದು. ಬಟ್ ನನಗಂತೂ ತುಂಬಾ ಇಷ್ಟ ಆಯ್ತಿದ್ದು. ಎಲ್ಲ ನಾನು ಎಕ್ಸೆಲ್ ಸೈಜಲ್ಲಿ ತರಿಸಿದ್ದೀನಿ, ಕರೆಕ್ಟ್ ಪರ್ಫೆಕ್ಟ್ ಮ್ಯಾಚಿಂಗ್ ಆಗಲಿ ಅಂಥೇಳಿ. ಯಾಕಂದರೆ ಎಲ್ಲಿ ತರಿಸಿದ್ರೆ ಫುಲ್ಲು ಟೈಟ್ ಫಿಟ್ಟಿಂಗಾಗಿ ಕೂತ್ಬಿಡುತ್ತೆ, ಅದು ಚೆನ್ನಾಗಿ ಕಾಣಲ್ಲ ಮದುವೆ ಆದವಂಥವ್ರಿಗೆ. ಎಕ್ಸೆಲ್ ಆದರೆ ಓಕೆ ಓಕೆ, ಅದು ಚೆನ್ನಾಗಿ ಕಾಣಿಸುತ್ತೆ, ಡೀಸೆಂಟ್ ಆಗಿರುತ್ತೆ, ಪ್ಲೆಸೆಂಟ್ ಆಗಿರುತ್ತೆ. ಸೊ ನೋಡಿ, ಹಿಂದೆ ಕೂಡ ಜಿಪ್ ಕೂಡ ಕೊಟ್ಟಿದ್ದಾರೆ. ಜಿಪ್ ಫೆಸಿಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದರೂ ಟೈಟ್ ಮಾಡ್ಕೋಬೇಕು ಅಂದರೆ ಟೈಟ್ ಕೂಡ ಮಾಡ್ಬೋದು. ಆನಂತರ ನೆಕ್ಸ್ಟು ಸೂಪರಾಗಿ ಇರುವಂತಹ ಒಂದು ಜಾಕೆಟ್ ಅಥವಾ ಜರ್ಕಿನ್ ಅನ್ಕೊಳ್ಳಿ, ಇದಂತೂ ಸಖತ್ ಇಷ್ಟ ಆಯಿತು ನನಗೆ. ಸಖತ್ ಅಂದರೆ ಸಖತ್ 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 ಇಷ್ಟ ಆಯಿತು. ಇದನ್ನು ಮಾತ್ರ ಡಬಲ್ ಎಕ್ಸೆಲ್ ತೊಗೊಂಡೆ, ನನಗೆ ಗೊತ್ತಿತ್ತು. ಯಾಕಂದರೆ ಈ ಜಾಕೆಟ್ಸಲ್ಲಿ ಏನಾಗಿರುತ್ತೆ ಅಂದರೆ ಅದು ಒಳಗಡೆ ಎಲ್ಲ ಸ್ವಲ್ಪ ಗಾಳಿ ಗಾಳಿ ತುಂಬ್ದಂಗೆ ಇರುತ್ತೆ, ಟೈಟ್ ಆಗ್ಬೋದು ಅಂದ್ಬಿಟ್ಟು ನಾನು ದೊಡ್ಡದು ಆರ್ಡ್ರ್ ಮಾಡಿದೆ. ಸಖತ್ತಾಗಂದರೆ ಸಖತ್ತಾಗಿದೆ ಮಾತ್ರ, ನಾನು ನಿಜವಾಗ್ಲೂ ನಾನು ಪಿಕ್ಸ್ ಹಾಕ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತು ನೀವು ಎಲ್ಲಾನ ಹೊರಗಡೆ ಹೋಗ್ತಾಯಿದ್ದೀವಿ ಅಂತ ಅಂದಾಗ ಇದನ್ನು ತೊಗೊಂಡು ಹೋಗ್ಬೋದು, ಯೂಸ್ ಮಾಡ್ಬೋದು. ಈಗ ಚಳಿಗಾಲ ಅಲ್ವಾ, ಸೊ ಹಾಗಾಗಿ ಇರಲಿ ಅಂತ ಹಾಕಿದೆ. ಬಟ್ ತುಂಬಾ ಚೆನ್ನಾಗಿದೆ, ನನಗೆ ಸಖತ್ ಇಷ್ಟ ಆಯಿತು. ನೋಡೋಣ ನೆಕ್ಸ್ಟ್ ಟೈಮ್ ನನಗೆ ಏನಾದರೂ ಮತ್ತೆ ಪ್ರಾಡಕ್ಟ್ಸ್ ಕಳಿಸ್ಕೊಟ್ರು ಅಂತ ಅಂದರೆ ನಾನು ಅದನ್ನು ನನ್ನ ಮಗಳಿಗೆ ಒಂದಷ್ಟು ಆರ್ಡ್ರ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೆಟೀರಿಯಲ್ ಇದೆಯಲ್ಲ, ಆಸಮ್, ಸಖತ್ತಾಗಿದೆ ಮೆಟೀರಿಯಲ್ಸು, ಒಂದು ಬೆರಳು ಮರ್ಚೋ ಹಾಗಿಲ್ಲ. ಸೊ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಇನ್ ಕೇಸ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದರೆ ಪರ್ಚೇಸ್ ಕೂಡ ಮಾಡ್ಬೋದು. ಡೈರೆಕ್ಟಾಗಿ ನನ್ನ ಥ್ರೂನೇ ಹೋಗ್ಬೋದು, ಇಲ್ಲ ಡೈರೆಕ್ಟಾಗಿ ನೀವೇ ಹೋಗಿ ಪರ್ಚೇಸ್ ಮಾಡ್ತೀನಿ ಅಂದರೂ ಕೂಡ ತೊಂದರೆ ಇಲ್ಲ, ಪರ್ಚೇಸ್ ಮಾಡ್ಬೋದು. ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ಸ್ನೇಹಿತರೆ, ನನಗೆ ಈ ಮೂರಲ್ಲಿ ಯಾವುದು ಇಷ್ಟ ಆಯಿತು ಅಂದರೆ ಫಸ್ಟ್ ಈ ಜರ್ಕಿನ್. ಜರ್ಕಿನ್ ಆದ ನಂತರ ನನಗೆ ಒಂದು ಡಾರ್ಕ್ ಮೆರೂನ್ ಕಲರ್ ಮಿಕ್ಸ್ ಇರೋವಂಥ ಒಂದು ಡ್ರೆಸ್ ಇದೆಯಲ್ಲ ಲಾಂಗು, ಅದಿಷ್ಟ ಆಯಿತು. ಆ ನಂತರ ವೈಟ್ ಕಲರ್ ಇಷ್ಟ ಆಯಿತು, ಯಾಕಂದರೆ ಜರ್ಕಿನ್ ಸಖತ್ತಾಗಂದರೆ ಸಖತ್ತಾಗಿದೆ, ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಸ್ವಲ್ಪ ನಾನು ಒಂಥರ ಬೂದಿ ಬೂದಿ ಶೇಡ್ ಅಂತ ಏನು ಹೇಳ್ತೀವಿ, ಆ್ಯಶ್ ಶೇಡ್ ಅಂತ, ಆ ಶೇಡಲ್ಲಿ ತೆಗೆದುಕೊಂಡೆ. ನೋಡಿದ್ರಿ ಇಲ್ವಾ, ಇನ್ ಕೇಸ್ ನೀವೇನಾದರೂ ಈ ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ಚೆಕ್ ಮಾಡಿ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್, ಬಾಯ್.